नमस्कार फ्रेंड्स, हैप्पी इंडिपेंडेंस डे। सारी जग में कहीं नहीं है दूसरा हिंदुस्तान, इनक्रेडिबल इंडिया। हीगे साकष्टु नावु नम्म देशद बग्गे होगळ्तीवि, आदरे निजवागलु नम्म देशद मेले प्राउड फील आगबेकु अंत हेळिद्रे स्वतंत्र भारत अष्टे अल्ल, स्वच्छ भारतन नावु सेलिब्रेट माडबेकागुत्ते। ಎಪ್ಪತ್ತೆರಡನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದೀವಿ. 72 ಗಂಟೆಗಳ ಒಳಗೆ 9 ಲೊಕೇಶನ್, ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ ನ ಇವರು ಕ್ಲೀನ್ ಮಾಡ್ತಾ ಇದ್ದಾರೆ. ನಿಜಕ್ಕೂ ಖುಷಿ ಆಗುತ್ತೆ, ಪ್ರತಿಯೊಬ್ಬರನ್ನು ಕೂಡ ಇನ್ಸ್ಪೈರ್ ಮಾಡುತ್ತೆ. ನಮ್ಮ MLA ಆದಂತಹ ಗೌಡಾಚಾರ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ, ಸಾಕಷ್ಟು ಸೆಲೆಬ್ರಿಟೀಸ್ ಗಳು ಕೂಡ ಇನ್ವಾಲ್ವ್ ಆಗಿದ್ದಾರೆ. ಹಾಯ್ ಸರ್. ಹಾಯ್. ಸೊ ಇವತ್ತು ನೀವು ಈ ಪ್ಲೇಸ್ ನೆಲ್ಲ ಫುಲ್ ಕ್ಲೀನ್ ಮಾಡಿದಿರಾ ನಿಮ್ಮ ಸಂಗಡಿಗರೊಂದಿಗೆ, ಹೆಂಗ್ ಫೀಲ್ ಆಯ್ತು? ಅಲ್ಲ, ನನಗೆ ಬಹಳ ಸಂತೋಷ ಆಯ್ತು. ಬಟ್ ಏನಾಯ್ತು ಅಂದ್ರೆ ನೋಡಿ, ಇಷ್ಟೊತ್ತು ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಮಾಡಿ ಹೋಗಿದ ತಕ್ಷಣನೇ ಮತ್ತೆ ತೊಗೊಂಬಂದು ಕಸ ಹಾಕಿದ್ದಾರೆ. ಈ ಕಸವನ್ನು ಮುಕ್ತ ಮಾಡ್ತೀವಿ ಅಂತ ನಾವು ಒಂದು ವಚನ ತಗೋಬೇಕು. ಅಂದರೆ ಅಟ್ ದ ಸ್ಟ್ರೋಕ್ ಆಫ್ ಮಿಡ್ ನೈಟ್ ಫ್ರಮ್ ಟುಡೇ ವಿ ಪ್ಲೆಡ್ಜ್ ದ್ಯಾಟ್ ದೇರ್ ಶಾಲ್ ನಾಟ್ ಬಿ ಕಸ ಆನ್ ದ ಸ್ಟ್ರೀಟ್ಸ್. ಈ ಜನಗಳು ಕೇರ್ಲೆಸ್ ಆಗಿ ಕಸಗಳನ್ನ ಬಿಸಾಡ್ತಾ ಇದ್ದಾರೆ, ಏನು ಹೇಳ್ತೀರಾ ಶ್ರುತಿ? ಮೀನಾ, ಬೆಳಗಿಂದ ಐ ಆಮ್ ಕೀಪಿಂಗ್ ದಿಸ್ ಟಿಶ್ಯೂ ಇನ್ ಮೈ ಹ್ಯಾಂಡ್. ಎಷ್ಟು ಜಾಗ ಇದೆ ಇದನ್ನು ಬಿಸಾಡೋಕ್ಕೆ, ಬಟ್ ಸ್ಟಿಲ್ ಇದನ್ನು ಬಿಸಾಡೋಕ್ಕೆ ಮನ್ಸು ಬರ್ತಾ ಇಲ್ಲ. ಐ ಟೆಲ್ ಯು, ಒಬ್ಬರು ಮಾಡೋ ತಪ್ಪಿಂದ 1000 ಜನ ಅದನ್ನು ಫಾಲೋ ಮಾಡ್ತಾರೆ. ಒಬ್ಬರು ರಿಪೇರಿ ಆದರೆ 1000 ಜನ ರಿಪೇರಿ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ಒಬ್ಬರು ಟ್ರೈ ಮಾಡೋದನ್ನು ಬಿಡಬಾರ್ದು. ಅದೇ ಹೇಳಿದಲ್ಲ ಉದಯವರು, ಬೆಳಗ್ಗೆ ಬಂದು ಮೇದಿನಿಯವರು, ಉದಯವರು ಎಲ್ಲ, ನಾವೇ ವಾಣಿಯವರು, ಕಾರ್ಪೊರೇಟ್ರಿ ಏರಿಯಾ ನಾವೇ ಕಸ ಗುಡಿಸಿದ್ದೀವಿ. ಯು ಕ್ಯಾನ್ ಸಿ ದ ಫುಟೇಜಸ್ ಆಫ್ ದ್ಯಾಟ್. ಕ್ಲೀನ್ ಮಾಡಿ ಹೋಗಿರೋ ಗ್ಯಾಪಲ್ಲಿ ಬಂದು ಹಾಕಿದ್ದಾರೆ. ಹಿ ಇಸ್ ರೈಟ್, ಅಟ್ ದ ಸ್ಕ್ರೋಕ್ ಆಫ್ ಮಿಡ್ ನೈಟ್ ಇಂಡಿಯಾ ಇಸ್ ಅವೇಕ್ ಅಂತ ಜವಾಹರ್ಲಾಲ್ ನೆಹರು ಅವ್ರು ಹೇಳಿದಾಗ ಇಡೀ ಲೋಕ ರೇಡಿಯೋದಲ್ಲಿ, ಒಂದು ಚಿಕ್ಕ ರೇಡಿಯೋ ಸೆಟ್ ಅದು ಆ್ಯಂಟನ ಇತ್ತು, ಅದರಲ್ಲಿ ಕಿವಿಗೆ ಇಟ್ಕೊಂಡು ಕೇಳಿಸ್ಕೊಳ್ತಾ ಇದ್ರು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದೇ ರೇಡಿಯೋ ಮೂಲಕ. ಹಂಗಿರುವಾಗ 92.7 BFM ಸ್ವಚ್ಛತಂತ್ರ ಕೊಡದೇ ಇರಕ್ಕೆ ಸಾಧ್ಯನಾ? ಸೊ ಈ ಬಾರಿ ಬರೀ ಸ್ವಾತಂತ್ರ್ಯ ಅಲ್ಲ, ಈ ಬಾರಿ ಸ್ವಚ್ಛತಂತ್ರ ಅಂತ ತೀರ್ಮಾನ ಫೈನಲಿ ಮಾಡಿದ್ದೀವಿ. ನಾವು ಕ್ಲೀನ್ ಆಗಿ ನಮ್ಮ ಸುತ್ತಮುತ್ತ ಅಟ್ಮಾಸ್ಫಿಯರ್ ಕ್ಲೀನ್ ಆಗಿಲ್ಲ ಅಂತ ಹೇಳಿದ್ರೆ ಇಟ್ ಡಸಂಟ್ ಮೇಕ್ ಎನಿ ಸೆನ್ಸ್. ಯಾರೋ ಒಬ್ರು ಯುನೋ ಮಾಡ್ತಾ ಇದ್ದಾರೆ, ಗಲೀಜ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನಾವು ಓಕೆ ಕ್ಲೀನ್ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋಕ್ಕಾಗಲ್ಲ. ಪ್ರತಿಯೊಬ್ಬರು ಕೂಡ ಕ್ಲೀನ್ ಆಗಿರಬೇಕು. ಸೊ ಈಗ ನಾವು ಹೇಳ್ತೀವಿ, ಯಾರೋ ಒಬ್ರು ಕ್ಲೀನ್ ಆಗಿರೋದ್ರಿಂದ ಏನೂ ಬದಲಾವಣೆ ಆಗೋದಿಲ್ಲ ಅಂತ ಹೇಳಿ, ಈ ಒಂದು ನೆಗ್ಲಿಜೆನ್ಸ್ ಇಂದಾನೆ ಪ್ರತಿಯೊಬ್ಬರು ಕೂಡ ಕಸ ಬಿಸಾಡೋದು. ರೋಡಲ್ಲಿ ಹೋಗ್ತಾ ಇರ್ತಾರೆ, ಏನೋ ತಿಂತಾ ಇರ್ತಾರೆ, ಬಿಸಾಕ್ಬಿಡ್ತಾರೆ ಅಲ್ಲೇ, ಅಯ್ಯೋ ನಾನು ಒಬ್ಳಿಂದ ಏನಾಗಲ್ಲ ಅಂತ ಹೇಳ್ಬಿಟ್ಟು. ಎಂಥವ್ರಿಗೇನು ಹೇಳ್ತೀರಾ? ಇವಾಗ ನಾನು ಹೋಗ್ಬಿಟ್ಟು ಬೇರೆಯವ್ರ ಮನೇಲಿ ಕಸ ಹಾಕಿದ್ರೆ ಅವ್ರಿಗೆ ಎಷ್ಟು ಕೋಪ ಬರುತ್ತೆ. ಇಟ್ಸ್ ಯುವರ್ ಹೋಮ್, ಯು ಆರ್ ಲಿವಿಂಗ್ ಯುವರ್, ಇದು ನಿಮ್ಮ ಮನೆ. ಸೊ ಆಬ್ವಿಯಸ್ಲಿ ನೀವು ಇಲ್ಲಿ ಕಸ ಹಾಕಬಾರ್ದು. ಆ್ಯಂಡ್ ನಾವು ಫೋರ್ಸಬ್ಲಿ ಏನೋ ಮಾಡ್ಸೋಕೆ ಹೋದ್ರೆ ಕೂಡ ಅವ್ರ ಹತ್ರ ಫಾಲೋ ಮಾಡಲ್ಲ. ಐ ಥಿಂಕ್ ಅದು ವಿದಿನ್ ಆಗಿ ಬರಬೇಕು. ಆಟ್ಸ್ ಆಫ್ ಟು ಯು ಪೀಪಲ್. ನಿಜವಾಗ್ಲೂ ಯಾವುದೇ ರೀತಿಯ ಒಂದು ಮೇಲು ಕೀಳು ಅನ್ನೋ ಭಾವನೆ ಇಲ್ಲ, ಯಾಕಂದರೆ ಕಸ ನಾವು ಕ್ಲೀನ್ ಮಾಡೋದು, ಅಯ್ಯೋ ನಮ್ಮ ಸ್ಟೇಟಸ್ ಏನು, ಲೆವೆಲ್ ಏನು ಅನ್ನೋ ಒಂದು ಮನೋಭಾವನೆ ಇಲ್ಲದೆ ನಮ್ಮ ಸುತ್ತಮುತ್ತಲಿನ ಅಟ್ಮಾಸ್ಫಿಯರ್ನ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಹೇಳಿ ಇನಿಷಿಯೇಷನ್ ತೆಗೆದುಕೊಂಡು ಹೆಜ್ಜೆ ಇಟ್ಟಿದ್ದಾರೆ. ಏನು ಹೇಳ್ತೀರಾ ಮ್ಯಾಮ್? ನಮ್ಮ ಏರಿಯಾ ನಮ್ಮದು, ನಮ್ಮ ಬಡಾವಣೆ ನಮ್ಮದು, ನಮ್ಮ ಕ್ಷೇತ್ರ ನಮ್ಮದು, ನಮ್ಮ ಊರು ನಮ್ಮದು ಅಂತ ಭಾವನೆ ಬಂದುಬಿಟ್ರೆ ಯಾರು ಕಸ ಹಾಕಲ್ಲ. ಸ್ವಚ್ಛ ಬೆಂಗಳೂರು ಆಗಬೇಕು ಅಂತಲೇ ನಮ್ಮ ಆಸೆ. ಡ್ರೈ ಕಸ ಸಪ್ರೇಟ್ ಆಗಿಡಿ, ವೆಟ್ ಕಸ ಸಪ್ರೇಟ್ ಆಗಿಡಿ, ಇಷ್ಟು ಹೇಳಿದ್ರು ಕೇಳಲ್ಲ. ಏನು ಹೇಳ್ತೀರಾ? ಮನೆ ಬಾಗಿಲವರೆಗೂ ಬಂದು ಕಸ ತೊಗೊಂಡು ಹೋಗೋವರೆಗೂ ಫೆಸಿಲಿಟೀಸ್ ಕೊಟ್ಟಿದ್ದಾರೆ ಅಂದರೆ ಅಟ್ಲೀಸ್ಟ್ ನಾವು ಅದಕ್ಕೆ ಸ್ಪಂದಿಸಬೇಕು. ಅವ್ರಿಗೆ ಕಸ ಎತ್ತವರು ನಮ್ಮ ಥರನೇ ಮನುಷ್ಯರು, ಸೊ ನಾವು ಎಲ್ಲಾನು ಒಟ್ಟಿಗೆ ಹಾಕಿ ನಾವು ಅವ್ರಿಗೆ ಕೊಡೋದ್ರಿಂದ ದೇ ವಿಲ್ ಗೆಟ್ ಡಿಸೀಸ್, ಅವ್ರು ಇರೋದಕ್ಕೆ ನಾವು ಕ್ಲೀನ್ ಆಗಿರ್ತೀವಿ. ಕಸ ಕ್ಲೀನ್ ಮಾಡಿ ಅಂದರೆ ಯೂಶಲಿ ಏನು ಮಾಡ್ತಾರೆ, ನಮ್ಮ ಸುತ್ತ ಇರೋ ಕಸನ ತೆಗೆದು ಇನ್ನೊಬ್ರು ಮನೆ ಹತ್ರ ಹಾಕ್ಬಿಡೋದು ಅಥವಾ ಇನ್ನೊಂದು ಏರಿಯಾ ಹತ್ರ ಹಾಕೋದು, ಹಿಂಗೆ ಮಾಡ್ಬಿಡ್ತಾರೆ. ನಾವು ಕ್ಲೀನ್ ಆಗಿದ್ರೆ ಸಾಕು ಅಂತ ಇಂಥವ್ರಿಗೆ ಹೇಳ್ತೀರಾ? ನಮ್ಮ ಮನೆ ಕ್ಲೀನ್ ಆಗಿರಬೇಕು, ನಾವು ಕ್ಲೀನ್ ಆಗಿರಬೇಕು ಅಂತ ಸೆಲ್ಫಿಶ್ ಆಗಿ ಯೋಚನೆ ಮಾಡ್ತಾರಲ್ಲ, ಅವ್ರು ಯಾವತ್ತೂ ಮುಂದೆ ಬರೋಕ್ಕಾಗಲ್ಲ, ಅವರಿಂದ ನಮ್ಮ ದೇಶನೂ ಮುಂದೆ ಬರೋಕ್ಕಾಗಲ್ಲ. ನಾವು ಹಾಳು ಮಾಡೋದು ಬೇರೆಯವ್ರಿಗೆ ಎಫೆಕ್ಟ್ ಆಗುತ್ತೆ, ಅದು ಉಲ್ಟಾ ಬಂದ್ಬಿಟ್ಟು ತಿರ್ಗಾ ನಮಗೆ ಎಫೆಕ್ಟ್ ಆಗುತ್ತೆ. ಬಿಕಾಸ್ ನಮ್ಮ ಮನೆ ಮುಂದೆನೇ ಹಂಗೆ ಕಸ ಬಿಸ, ನಾವು ಎಲ್ಲರೂ ಬೇರೆಯವ್ರ ಮನೆ ಮುಂದೆ ಕಸ ಹಾಕ್ತೀವಿ, ಅದು ಇವೆಂಚುಲಿ ಡ್ರೈನೇಜ್ ಆಗಿ ಬಂದ್ಬಿಟ್ಟು ತಿರ್ಗಾ ನಮ್ಮ ಮನೆ ಮುಂದೆನೇ ಬರುತ್ತೆ. ಇಟ್ಸ್ ಅ ವಿಷಸ್ ಸೈಕಲ್. ಸೊ ಐ ಥಿಂಕ್ ಇದು ಇಟ್ಸ್ ಅ ಮಿಸ್ಟೇಕ್ ದಟ್ ಎವ್ರಿಬಡಿ ಹ್ಯಾಸ್ ಟು ಟೇಕ್ ಕೇರ್. ಇವಾಗ ಕಾರಲ್ಲಿ ಹೋಗ್ತಾ ಇರ್ತೀವಿ, ಕೈಯಲ್ಲಿ ಟಿಶ್ಯೂ ಪೇಪರ್ ಇರುತ್ತೆ, ಕಾರಲ್ಲಿ ಇಡಬೇಡ, ಗಲೀಜಾಗುತ್ತೆ, ಆಚೆ ಹಾಕು ಅಂತ ಅಂತೀವಿ. ಯಾಕೆ? ರೋಡಿಗೆ ನಾವೇ ತಾನೇ ಟ್ಯಾಕ್ಸ್ ಕಟ್ತಿರೋದು, ನಮ್ಮದೇ ತಾನೇ ದೇಶ, ನಾವೇ ತಾನೇ ನೋಡ್ಕೋಬೇಕು. ದ್ಯಾಟ್ ಆ್ಯಂಡ್ ಎಲ್ಲರೂ ಹೇಳ್ದಂಗೆ ವೇಸ್ಟ್ ಸೆಗ್ರಿಗೇಷನ್ ಪ್ರಾಸೆಸ್ ಅಂತೂ ತುಂಬಾ ಮುಖ್ಯ. ಸ್ಟ್ರಿಕ್ಟ್ ರೂಲ್ ಬರಲೇಬೇಕು, ಒಂದು ಕಾನೂನು ಬರಬೇಕು, ಫೈನ್ ಹಾಕಬೇಕು, ಫೈನ್ ಕಟ್ಟಬೇಕಾಗುತ್ತೆ ಅನ್ನೋ ಭಯಕ್ಕಾದರೂ ಕ್ಲೀನ್ ಆಗಿರ್ತಾರ ಅಂತ. ನೀವು ಎಷ್ಟು ಫೈನ್ ಹಾಕಿದ್ರೆ ನೋಡಿ, ನಾವು ಫೈನ್ ಮಾಡ್ತೀವಿ ಅಂತ ಹೇಳಿದ್ವಿ, ಬಡವರು ತೊಗೊಂಬಂದು ಹಾಕ್ಬಿಡ್ತಾರೆ, ಹಣ ಕಾಸಿಲ್ಲ ಹಣ ಅಂತ ಹೇಳಿದ್ರೆ ನಾನೇನು ಮಾಡಲಿ? ಅಪ್ಪ ತಗೊಳಪ್ಪ ಅಂತ ಒಂದು ಎರಡು ಸಲ 10-10 ರೂಪಾಯಿ ಕೊಟ್ಟೆ ಫೈನ್ ಹಾಕಿದ್ದೀನಿ ಅಂತ. ಮೂರನೇ ಸಲ ದಿನ ಬೆಳಗಾದ್ರೆ ಇದ್ದ ಮಾಡ್ತಾ ಕೂತ್ಕೊಂಡ್ರೆ ನಾವೇನು ಮಾಡೋಕ್ಕಾಗ್ತದೆ?
ಇದು ಎಲ್ಲರಿಗೂ ಅವೇರ್ನೆಸ್ ಬರಬೇಕು. ಈ ತರ ಕಸದ ಅಭಿಯಾನಗಳು ಕೇವಲ ಒಂದಿನಕ್ಕೆ ಮೀಸಲಾಗಿರಬಾರ್ದು, ಇದು ಕಂಟಿನ್ಯೂಸ್ ಆಗಿ ಆಗ್ತಾ ಇರಬೇಕು. ಎಲ್ಲಿವರೆಗೂ ಈ ಸಮಸ್ಯೆ ಪರಿಹಾರ ಆಗಲ್ವೋ ಅಲ್ಲಿವರೆಗೂ ಈ ಒಂದು ಅಭಿಯಾನ ನಡೀತಾನೆ ಇರಬೇಕು ಅಂತ ಹೇಳ್ತೀರಾ? ನಾವು 92.7 ಬಿಗ್ ಎಫ್ ಎಮ್ ಅಲ್ಲಿ ಈ ಬಾರಿ ಬರೀ ಸ್ವಾತಂತ್ರ್ಯ ಅಲ್ಲ ಸ್ವಚ್ಛತಂತ್ರ ಅಂತ ಯೋಚನೆ ಮಾಡಿದಾಗ ಫಸ್ಟ್ ತಲೆಗೆ ಬಂದಿದ್ದೇ ಕಣ್ಣು ಕಾಣದೇ ಇರೋ ಕಸ ಬಹಳಷ್ಟು ಇದೆ. ಅಂದರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿರ್ಬೋದು, ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಏನೇ ಅದೆಲ್ಲ ಕಣ್ಣು ಕಾಣದಿರೋ ಕಸ. ಇಟ್ಸ್ ಅ ಮೈಂಡ್ ಸೆಟ್, ಇಟ್ ಈಸ್ ಅನ್ ಆ್ಯಟಿಟ್ಯೂಡ್ ಪ್ರಾಬ್ಲಮ್. ಆ ಕಣ್ಣು ಕಾಣದೇ ಇರೋ ಕಸ ಕ್ಲಿಯರ್ ಆದರೆ ಕಣ್ಣು ಕಾಣೋ ಕಸ ಆಟೋಮ್ಯಾಟಿಕ್ಕಾಗಿ ಹೊರಟೋಗುತ್ತೆ. ಹಾಡುಗಳೆಲ್ಲ ಬರುತ್ತೆ ಐ ಲವ್ ಮೈ ಮದರ್ ಇಂಡಿಯಾ ಅಂತ, ಅದೇ ಮದರ್ ಇಂಡಿಯಾಗೋಸ್ಕರ ಯಾರಾದರೂ ಇಲ್ಲಿ ಬಂದು ವಾಸ ಮಾಡಿ ಇಲ್ಲಿ ಜೀವನ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಅಮೇರಿಕಾಗೆ ಹೋಗಬೇಕು, ಯುರೋಪ್ ಹೋಗಬೇಕು, ಆಸ್ಟ್ರೇಲಿಯಾ ಹೋಗಬೇಕು, ನ್ಯೂಜಿಲೆಂಡ್ ಹೋಗಬೇಕು, ಅಲ್ಲಿ ಮನೆ ಮಾಡಬೇಕು, ಅಲ್ಲಿ ದುಡ್ಡು ಮಾಡ್ಕೋಬೇಕು. ಯಾರಾದರೂ ಒಬ್ಬರು ನೀವು ನೋಡಿದ್ರೆ ಅಟ್ ಸೇ ಭಾರತದಲ್ಲಿ ಮನೆ ಮಾಡಬೇಕು ಗುರು, ಅಲ್ಲಿ ನನ್ನ ಮಕ್ಕಳನ್ನ ಬೆಳೆಸಬೇಕು, ಅಲ್ಲಿ ಅವ್ರನ್ನ ಓದಿಸ್ಬೇಕು ಅಂತ ಯಾಕೆ ಹೇಳಲ್ಲ? ಅಲ್ಲಿ ಎಷ್ಟು ಕ್ಲೆನ್ಲಿನೆಸ್ ಇದೆ ಗೊತ್ತಾ ಯು ಎಸ್ ಅಲ್ಲಿ, ಅಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಸಿಸ್ಟಮು ಅಂತಾರೆ. ಸಿಸ್ಟಮು ಕ್ಲೆನ್ಲಿನೆಸ್ಸು ಒಂದು ದೇಶ ಇರೋದು ಅದ್ರ ಜನರಿಂದ, ಅಲ್ಲಿನ ಜನರು ಅದನ್ನು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ವಿ ಹ್ಯಾವ್ ಫೇಲ್ಡ್ ಆ್ಯಸ್ ಇಂಡಿಯನ್ಸ್ ಟು ಟೇಕ್ ಕೇರ್ ಆಫ್ ಇಂಡಿಯಾ. ಅವಳ ಕೈ ಬಿಟ್ಬಿಡಿದೀವಿ ನಾವು. ನಾವು ಭಾರತನ ನೋಡ್ಕೊಳ್ಳದೆ ಭಾರತ ಚೆನ್ನಾಗಿಲ್ಲ, ಭಾರತ ವಾಸ ಮಾಡೋಕ್ಕಾಗಲ್ಲ, ಪೊಲ್ಯೂಷನು, ಪಾಪ್ಯುಲೇಷನು, ವಾಸನೆ, ಯಪ್ಪ, ಭ್ರಷ್ಟಾಚಾರ ಅಂದರೆ ಯಾವ ನ್ಯಾಯ? ನಮ್ಮನ್ನು ನಾವೇ ಬೈಕೊಳ್ತಾ ಇದ್ದೀವಿ, ಆದರೆ ಇಂಡೈರೆಕ್ಟಾಗಿ ಬೈಕೊಳ್ತಾ ಇರೋದು ಅಷ್ಟೇ. ಅದು ಹೇಳ್ಕೊಳ್ತಾ ಇಲ್ಲ, ನಂದು ತಪ್ಪು ಗುರು ಥೂ ಅಂತ ಅದು ಹೇಳ್ಕೊಳಕ್ಕೆ ಯಾರಿಗೂ ಆಗಲ್ಲ. ಏ ಇಲ್ಲಪ್ಪ ಇಂಡಿಯಾನ ಆಗಲ್ಲ ಗುರು, ಅಲ್ಲಿ ಬರೀ ಮಿನರಲ್ ವಾಟರ್ ಕುಡಿದ್ರೇ ಆಗೋದು ಅಂತ. ಯಾಕೆ ಎಲ್ಲರೂ ಅಂದ್ಕೊಂಡು ನಮ್ಮ ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ? ಏನು ಆರ್ಮಿಗೆ ಹೋಗ್ಬಿಟ್ಟು ಪ್ರಾಣ ಕೊಡೋ ಅವಶ್ಯಕತೆ ಇಲ್ಲ. ಅದೇ ಹೇಳ್ತಿದ್ದೆ ನಾನು ಗರ್ಡಾಚಾರ್ಯವ್ರಿಗೆ, ಇಲ್ಲಿ ಒಂದು ಟ್ರಾಫಿಕ್ ಜ್ಯಾಮಲ್ಲಿ ಒಬ್ಬನಿಗೆ ದಾರಿ ಕೂಡ ಕಳ್ತಾರೆ, ಅವನಿಗೆ ಫ್ರೀ ಲೆಫ್ಟ್ ಟರ್ನ್ ಇದ್ರೂ ಕೊಡಲ್ಲ. ನಮ್ಮ ಜನರು ಸುಮ್ಮನೆ ಬ್ಲಾಕ್ ಮಾಡಿ ನಿಂತ್ಕೊಂಡಿರ್ತಾರೆ, ವೇಟ್ ವೇಟ್ ನೀನೇನು ಹಾರ್ಕೊಂಡು ಹೋಗ್ತೀಯ ಅಂತ ಕೈ ತೋರಿಸ್ತಾರೆ. ಹಿಂಗೆ ಒಂದು ಫ್ರೀ ಲೆಫ್ಟ್ ಟರ್ನ್ ಕೊಡದೇ ಇರೋ ಜನರು ಹೋಗ್ಬಿಟ್ಟು ಅಲ್ಲಿ ಗಡಿಯಲ್ಲಿ ನಿಂತ್ಕೊಂಡು ಪ್ರಾಣ ಕೊಡ್ತಾರಾ? ಪ್ಲೀಸ್ ಲೆಟ್ಸ್ ಬಿ ರಿಯಲಿಸ್ಟಿಕ್. ಅಲ್ಲಿ ಕೊಡ್ತಿರೋರು ನಿಜವಾಗ್ಲೂ ದೇ ಮೇಡ್ ಆಫ್ ಅ ಡಿಫ್ರೆಂಟ್ ಕ್ರೀಡ್, ದೊಡ್ಡ ನಮಸ್ಕಾರ ಅವ್ರಿಗೆ ಅಂತ ಮನೋಭಾವ ಬರಲ್ಲ. ಲೀಸ್ಟ್ ವಿ ಕ್ಯಾನ್ ಡೂ ಇಸ್ ನಮ್ಮ ಕಸ ನಮ್ಮ ಮನೆಯಲ್ಲಿ ನಾವು ಸೆಗ್ರಿಗೇಟ್ ಮಾಡಿ ಅದನ್ನು ಹಾಕೋಣ. ಪೌರಕಾರ್ಮಿಕರು ಒಂದು ಚೂರು, ಅವ್ರಿಗೆ ಪೌರಕಾರ್ಮಿಕ ಅಂತ ಹೆಸರು ಇಲ್ಲ ಇನ್ಮೇನಿಂದ, ಏನು ಅವರ ಹೆಸರು ಹೇಳಿ ಉದಯ ಅವರೇ? ಪೌರಕಾರ್ಮಿಕರು ಡೆಫಿನೆಟ್ಲಿ ಅಲ್ಲ, ಅವರು ಉಸ್ತಾದ್ಗಳು. ಸೋ ದಟ್ ಇಸ್ ಪವರ್ ಕಾರ್ಮಿಕಸ್. ಓ ಯೆಸ್ ಸಾರಿ, ಪವರ್ ಕಾರ್ಮಿಕಸ್. ಅವ್ರಿಗೂ ಈ ಮೂಲಕ ಒಂದು ಬಿಗ್ ಸಲ್ಯೂಟ್ ಹೇಳಲೇಬೇಕು. ಎಷ್ಟೆಲ್ಲ ಆಕ್ಚುಲಿ ಅದಕ್ಕಿಂತ ಕಷ್ಟವಾದ ಕೆಲಸ ಇನ್ಯಾವುದೂ ಇಲ್ಲ ಅಂತ ಹೇಳ್ಬೋದು. ಅಬ್ಸಲ್ಯೂಟ್ಲಿ, ಒಂದು ಚೂರು ಕಂಪ್ಲೇಂಟ್ ಎಲ್ಲ. ಇಲ್ಲಿ ಮಲರ್ ಅಂತ ಒಬ್ಬರನ್ನ ಭೇಟಿ ಮಾಡಿದ್ವಿ ಕಳೆದ 15 ವರ್ಷನ. ಎಷ್ಟು ವರ್ಷಗಳಿಂದ? 15 ವರ್ಷಗಳಿಂದ ಕ್ಲೀನ್ ಮಾಡ್ತಾ ಇದಾರಲ್ಲ ಮಲರು, ವಿತೌಟ್ ಎನಿ ಪ್ರಾಬ್ಲಮ್, ಏನು ಅನ್ಕೊಳ್ಳದೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕ್ಲೀನ್ ಮಾಡ್ತಾನೆ ಇರ್ತಾಳೆ ಹೆಂಗ್ಸ್ ಪಾಪ. ಆ ಥರ ಮಲರ್ಗಳು ಸಾಕಷ್ಟು ಜನ ಬರಬೇಕು ಅಂತ ನಮಗೆಲ್ಲ ಆಸೆ. ಆ ಥರ ಮಲರ್ಗಳ ಜೀವನ ಸುಲಭ ಮಾಡಬೇಕು ಅಂದರೆ ನಾವು ದೇರ್ ಆಲ್ಸೋ ಹ್ಯೂಮನ್ ಅಂತ ಅನ್ಕೋಬೇಕು. ಒಂದು ದಿನ ನಮ್ಮ ಮನೇಲಿ ಸ್ವಲ್ಪ ಎರಡು ಮೂರು ದಿನ ಕಸ ಹಾಗೆ ಇದ್ಬಿಟ್ರೆ ಒಂಥರ ಅಯ್ಯೋ ಆಸನೆ ಯಾರಾದರೂ ತೆಗೀಲಿ ಅಂತ ಕಾಯ್ತೀವಿ. ವಿ ವೇಟ್ ಫಾರ್ ದ ಮೇಡ್ ಓನ್ಲಿ ಟು ಕಮ್ ಅಂಡ್ ಕ್ಲೀನ್ ಇಟ್. ಹಂಗಿರುವಾಗ ಯಾರ್ಯಾರ್ದೋ ಮನೆ ಕಸ. ಐ ವಿಲ್ ಟೆಲ್ ಯು ಏನೇನೆಲ್ಲ ನಾವು ಇವತ್ತು ಕ್ಲೀನ್ ಮಾಡಿದ್ದೀವಿ ಅಂತ ನಾವು ಹೇಳೋಕ್ಕೂ ಆಗಲ್ಲ, ಅದು ಹೇಳಬಾರ್ದು. ಮೊರಲೀಸ್, ಪೌರ ಕಾರ್ಮಿಕರು ಅಂತ ಒಂದಿಷ್ಟು ಜನ ಮಾತ್ರ ಇರುದಲ್ಲ, ಪ್ರತಿಯೊಬ್ಬರು ಕೂಡ ಪೌರ ಕಾರ್ಮಿಕರಾಗಬೇಕು. ನಾವೆಲ್ಲ ಪ್ರತಿಯೊಬ್ಬರು ಆ ಥರ ಕೆಲಸ ಮಾಡಬೇಕು, ಆವಾಗ ನಿಜವಾಗ್ಲೂ ಸ್ವಚ್ಛತೆ ಸಾಧ್ಯ ಅಂತ. ಫಸ್ಟು ಮನಸ್ಸು ಸ್ವಚ್ಛವಾಗಬೇಕು, ಮನಸ್ಸು ಸ್ವಚ್ಛವಾಗದೆ ಏನು ಸ್ವಚ್ಛ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ರೀತಿ ಸ್ವಚ್ಛ ಮಾಡ್ಕೊಳ್ಬೇಕು? ಅವ್ರು ಬಂದು ಕಸ ಹಾಕ್ತಾರಾ, ಅವ್ರಿಗೆ ಫೈನ್ ಹಾಕ್ತೀವಿ ಸೊ ದಟ್ ನಾಳೆ ಬಂದ್ಬಿಟ್ಟು ಅವ್ರು ಕಸ ಮಾಡಲ್ಲ ಅಂತ ಹೇಳ್ಬೋದು. ಮಾಡಿದ್ರೆ ಆ ಮೂಮೆಂಟ್ಗೆ ಮಾತ್ರ ಇರುತ್ತೆ ಕೆಲಸ ಮಾಡ್ತಾರೆ. ನಾವು ಇಲ್ಲಿಂದ ಹೋಗ್ತಾ ಇದ್ದಂಗೆ ಮತ್ತೆ ಅಲ್ಲಿ ಮತ್ತೆ ಗಲೀಜು ಆಗ್ತಾರೆ. ಇವ್ರು ಕ್ಲೀನ್ ಮಾಡಿಬಿಟ್ಟು ಹೋದ್ರು, ಇವ್ರು ಹೋಗ್ತಿದ್ದಂಗೆ ಮತ್ತೆ ಗಲೀಜು ಮಾಡಿದ್ರು. ಇದು ಹೆಂಗಾಗುತ್ತೆ ಅಂದರೆ ನಾವು ಇಲ್ಲೇ ನಿಂತ್ಕೊಂಡು 24 hours ಕ್ಲೀನ್ ಮಾಡ್ತಾನೆ ಇರ್ಬೇಕು, ನೀವು ಗಲೀಜು ಹಾಕ್ತಾನೆ ನಾವು ಅಂದರೆ ಕ್ಲೀನ್ ಮಾಡೋರು ಮಾಡ್ತಾನೆ ಇರ್ತಾರೆ, ಗಲೀಜು ಮಾಡೋರು ಮಾಡ್ತಾನೆ ಇರ್ತಾರೆ. ಐ ಥಿಂಕ್ ಇಟ್ ಹ್ಯಾಸ್ ಟು ಕಮ್ ವಿತ್ ಇನ್. ಅದು ಮನಸ್ಸಿಂದ ಬರಬೇಕು ಅಂದರೆ ಯು ಹ್ಯಾವ್ ಹಾರ್ಟ್, ನಿಮ್ಮ ಮನಸ್ಸು ತುಂಬ ಕ್ಲೀನಾಗಿರಬೇಕು. ಬಿಕಾಸ್ ಯು ಹ್ಯಾವ್ ಟು ಫೀಲ್ ದಟ್ ಹೌದು ಇದು ನಮ್ಮ ಮನೆ, ನಮ್ಮ ಊರು, ನಾವಿಲ್ಲಿ ವಾಸ ಮಾಡ್ತಾ ಇದ್ದೀವಿ, ಇಲ್ಲಿ ಇರೋರಲ್ಲಿ ನಮ್ಮ ಜನ, ನಾವು ಕ್ಲೀನ್ ಮಾಡಬೇಕು.
ಬಹಳಷ್ಟು ಏರಿಯಾಗಳು ಆ್ಯಂಡ್ ಆ ಏರಿಯಾಗಳ ಕಸ ನೋಡಿದ್ರೆ ಪಾಪ ನಿನ್ನೆ ಒಬ್ಬರು ಶೂ ಕಳೆದೋಯ್ತು ಕಸದಲ್ಲಿ ಆ್ಯಂಡ್ 30,000 ಶೂ ಅಂತ ಅಳ್ತಾ ಇದ್ದಾರೆ, 30,000 ಶೂ ಹೊಟ್ಟೋಯ್ತಲ್ಲ ಅಲ್ಲಿ ಅಂತ ಅಂದರು. ಕೈ ಹಾಕಿ ಅದನ್ನು ತೆಗೆದು ಅದನ್ನು ವಾಶ್ ಮಾಡಿ ಅದನ್ನೇ ಹಾಕೊಂಡೋದ್ರು. ನೋಡೋಕ್ಕಾಗದೇ ಇರೋ ಸುಮಾರು ದೃಶ್ಯಗಳನ್ನು ನೋಡ್ಬಿಟ್ಟಿದ್ದೀವಿ. ರೆಡ್ ಕಲರ್ ನೀರು ಹರಿತಾ ಇದೆ, ಅದೇನು ಅಂತ ಅರ್ಥ ಆಗ್ತಿರ್ಲಿಲ್ಲ ನಮಗೆ. ನೋಡಿದ್ರೆ ಇಟ್ ಈಸ್ ಆ್ಯನಿಮಲ್ ವೇಸ್ಟ್, ರಕ್ತ. ಅಯ್ಯೋ ದೇವರೇ, ತಲೆ ಸುತ್ತಬಿಡ್ತು, ಸಾಧ್ಯನೇ ಇಲ್ಲ, ಊಟನೇ ಸೇರ್ತಾ ಇಲ್ಲ. ಅದನ್ನ ನೋಡಿದ್ರೆ ತಲೆ ಗಿರ್ರಂತ ಸುತ್ತತೆ. ಸೊ ನಿಜವಾಗ್ಲೂ ಈ ಬಾರಿ ಬರೀ ಸ್ವಾತಂತ್ರ್ಯ ಅಲ್ಲ, ಈ ಬಾರಿ ಸ್ವಚ್ಛತಂತ್ರ ಅಂತ ನಾವು ಹೇಳ್ತಿರೋದು ಒಂದೇ ದಿನಕ್ಕೆ ಮುಗಿದೇ ಇರಲಿ ಕಾರ್ಯಕ್ರಮ. ಪ್ರತಿನಿತ್ಯ ಎಲ್ಲರೂ ಅವ್ರವ್ರಿಗೆ ಹೇಳ್ಕೊಳ್ತಾ ಇರಿ, ಹೌದು ಸ್ವಚ್ಛತಂತ್ರ ಸ್ವಚ್ಛತಂತ್ರ, ಒಳಗಿಂದ ಸ್ವಚ್ಛತಂತ್ರ ಅಂತ. ಇನ್ಫ್ಯಾಕ್ಟ್ ಶಿವವ್ರನ್ನ ಭೇಟಿ ಮಾಡಿದಾಗ ಶಿವರಾಜ್ಕುಮಾರ್ ದ ಫಸ್ಟ್ ಥಿಂಗ್ ಈ ಸೈಡ್ ಅಪ್ಪಾಜಿ ಯಾವಾಗಲೂ ಹೇಳ್ತಿದ್ರು, ಮನಸ್ಸು ಶುದ್ಧವಾಗಿದ್ದರೆ ಕಂದ ದೇಶನೂ ಶುದ್ಧವಾಗಿರುತ್ತೆ ಅಂತ. ಅದೇ ಸೇಮ್ ಥಾಟ್ ಪ್ರೊಸೆಸ್, ಇರೋ ಎವ್ರಿಬಡಿ ಇಸ್ ಅ ಸೇಮ್ ವೇವ್ ಲೆಂಟ್, ಎವ್ರಿಬಡಿ ಹಿಯರ್ ಆರ್ ಥಿಂಕಿಂಗ್ ದ ಸೇಮ್ ಥಿಂಗ್. ಎಲ್ಲರ ಮನಸ್ಸಲ್ಲಿ ತಲೆಯಲ್ಲಿ ಅದೇ ವಿಷಯ ಇದೆ. ನಮ್ಮ ತಲೆಯಲ್ಲಿರೋ ವಿಷಯ ಎಲ್ಲರ ತಲೆಗೂ ಹೋದರೆ ಬಹಳ ಖುಷಿಯಾಗುತ್ತೆ, ಅವಾಗ ಎಲ್ಲ ರಸ್ತೆಗಳು ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಆ್ಯಂಡ್ ಇನ್ಫ್ಯಾಕ್ಟ್ ಏನು ಗೊತ್ತಾ, ಈ ಥರ ಕಾರ್ಯಕ್ರಮಗಳು ಮಾಡಿದಾಗ ಸರ್ ಸೆಲೆಬ್ರಿಟಿಗಳು ಬಂದು ಕಸ ಕ್ಲೀನ್ ಮಾಡ್ತಾ ಇದ್ದಾರೆ, ನೋಡಿ ನೀವು ಮಾಡಿ ಅಂತ ಹೇಳಿದಾಗ ಎಲ್ಲೋ ಕೆಲವರು ಉಡಾಫಿ ಮಾತು ಹೇಳ್ತಾರೆ, ಅಯ್ಯೋ ಇವತ್ತು ಒಂದಿನ ಬಂದು ಮಾಡ್ತಾರೆ ಹೋಗ್ತಾರೆ ಅಂತ ಹೇಳಿಬಿಟ್ಟು. ಸೀರಿಯಸ್ಲಿ, ಸೊ ಆ್ಯಕ್ಚುಲಿ ನಾವು ಸೆಲೆಬ್ರಿಟೀಸ್ಗಳನ್ನ ನಾವು ಫಾಲೋ ಮಾಡ್ತೀವಿ, ನಮ್ಮ ರೋಲ್ ಮಾಡೆಲ್ಗಳನ್ನ. ಪ್ರತಿಯೊಬ್ಬರದ್ದು ಕರ್ತವ್ಯ ಏನು ಅಂತ ಹೇಳ್ತೀವಿ? 92.7 ಇಂಥ ಒಂದು ಫಸ್ಟ್ ಕ್ಲಾಸ್ ಇನಿಷಿಯೇಟಿವ್ ತೊಗೊಂಡಿದ್ದಾರೆ, ಪ್ಲಸ್ ನ್ಯೂಸ್ 18 ಭಾಳ ಒಳ್ಳೆಯ ಇನಿಷಿಯೇಟಿವ್. ಯಾಕಂದರೆ ನೀವು ಮೀಡಿಯಾ, ನೀವು ತೋರಿಸಿದ್ರೆ ನಾವುಗಳು ಸ್ಪಂದಿಸ್ಬೇಕು. ಇದು ದಿಸ್ ಇಸ್ ಹೌ ದಿ ವೀಲ್, ಇಟ್ಸ್ ಲೈಕ್ ಎ ಕಾಗ್ ವೀಲ್, ಹಿಂಗೆ ಹೋಗ್ತಾ ಇದ್ರೆ ಇದು ಬರ್ತಾ ಇರಬೇಕು. ಈ ಥರ ಸೆಲೆಬ್ರಿಟಿಗಳು, ಪೀಪಲ್ಸ್ ರೆಪ್ರೆಸೆಂಟೇಟಿವ್ಸ್ ಆ್ಯಂಡ್ ನಾವೆಲ್ಲ ಯಾತಕ್ಕೆ ಮುಂದೆ ಬಂದು ಮಾತಾಡಬೇಕು ಅಂತ ಹೇಳಿದ್ರೆ, ಸೊ ದಟ್ ಅವರುಗಳಿಗೆ ಅರ್ಥ ಆಗಬೇಕು ನಾವೆಲ್ಲ ಇದರಲ್ಲಿ ತೊಡಗಿದ್ದೀವಿ ಅಂತ. ಇದು ಭಾಳ ಇಂಪಾರ್ಟೆಂಟ್ ಇಶ್ಯೂ. ಇದು ಸ್ವಚ್ಛತಂತ್ರ ದಿನಾಚರಣೆ ಅಂತ ಇವತ್ತೊಂದು ನೇಮಿಸಿ ನಮ್ಮ ಭಾರತ ಸ್ವಚ್ಛವಾಗಬೇಕು ಅಂತ ಹೇಳ್ತಾ ನನಗೆ ಬಹಳ ಸಂತೋಷ ಆಗ್ತದೆ. ಈ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದೀರಿ, ವಿಶ್ ಯು ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್, ಎಲ್ಲರನ್ನು ಇನ್ಸ್ಪೈರ್ ಮಾಡ್ತಾ ಇದ್ದೀರಾ, ಥ್ಯಾಂಕ್ ಯು ಸೋ ಮಚ್. ಬರೀ ಸ್ವತಂತ್ರ ಅಲ್ಲ ಸ್ವಚ್ಛತಂತ್ರ, ಕೀಪ್ ಯುವರ್ ಸರೌಂಡಿಂಗ್ಸ್ ಕ್ಲೀನ್. ಪಾಸಿಬಲಿ ಯಾರನ್ನು ಏನು ಬದಲಾಯಿಸೋ ಚಾನ್ಸೇ ಇಲ್ಲ, ಬಟ್ ಸ್ಟಿಲ್ ಒಂದು ನಾವು ಫ್ರೆಂಡ್ ಸರ್ಕಲ್ ಇರಬೇಕಾದ್ರೆ ನಮ್ಮ ಕರ್ತವ್ಯ ಆಗುತ್ತೆ ನಮ್ಮ ಸುತ್ತಮುತ್ತ ಇರೋರನ್ನ ನಮ್ಮ ಥರ ಕ್ಲೀನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಈಗ ಯು ಆರ್ ಮೈ ಫ್ರೆಂಡ್, ನನಗೆ ಕ್ಲೀನಾಗಿರೋ ಅಭ್ಯಾಸನೇ ಇಲ್ಲ, ನೀವು ಪ್ರತಿ ಸಲ ಕ್ಲೀನಾಗಿರ್ತೀರಾ, ನಾನು ಗಲೀಜು ಮಾಡ್ತಾ ಇರ್ತೀನಿ, ನೀವು ಎಷ್ಟೆಲ್ಲ ಹೇಳಿದ್ರು ನಾನು ಗಲೀಜು ಮಾಡ್ತಾನೆ ಇರ್ತೀನಿ, ಅಯ್ಯೋ ಅವ್ಳು ಹೇಳಿದ ಮಾತು ಕೇಳಲ್ಲ ಅಂತ ಹೇಳಿ ನೀವು ಬಿಟ್ಬಿಟ್ರೆ ಅದು ನಿಮ್ಮ ಫೇಲ್ಯೂರ್ ಆಗುತ್ತೆ. ಯು ಶುಡನ್ ಡೂ ದ್ಯಾಟ್. ನಮ್ಗೆ ಏನಾದರೂ ಒಂದು ಫೋರ್ಸ್ ಕೊಡಲೇಬೇಕಾಗತ್ತೆ, ಎಸ್ ನೀನು ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ನಿನ್ನ ಮಾತಾಡ್ಸಲ್ಲ ಹಾಗೆ ಹೇಗೆ ಅಂತ ಹೇಳಿದಾಗ, ನನಗೆ ನಿಮ್ಮ ಮೇಲೆ ತುಂಬ ಲವ್ ಇದ್ದಾಗ ಆಬ್ವಿಯಸ್ಲಿ ನೀನು ಹೇಳಿದ ಮಾತು ನಾನು ಕೇಳ್ತೀನಿ, ಅಟ್ಲೀಸ್ಟ್ ಈವೇನಲ್ಲಾದರೂ ಒಂದು ರೆಸೊಲ್ಯೂಷನ್ ಆಗುತ್ತೆ ಅಂತ. ನನಗೆ ಅನಿಸುತ್ತೆ ಟುಡೇ ಎವ್ರಿಬಡಿ ಲವ್ ಸೋಷಿಯಲ್ ಮೀಡಿಯಾ ಮೋರ್ ದೆನ್ ಎನಿಥಿಂಗ್ ಎಲ್ಸ್. ಸೊ ಒಂದು ಸೆಲ್ಫಿ ಹಾಕ್ಬಿಟ್ರೆ, ಅದು ಮಿಸ್ಟೇಕ್ ಬೇಕೇ ರಾಂಗಲ್ಲಿರುವ ಸೆಲ್ಫಿ ಹಾಕ್ಬಿಟ್ರೆ ಟೆನ್ಷನ್ ಆಗೋಗುತ್ತೆ ಜನರಿಗೆ. ಸೊ ಕಸ ಹಾಕ್ತಿರೋ ಒಂದು ಸೆಲ್ಫಿ ಹಾಕ್ಬಿಟ್ಟು ಅದು ವೈರಲ್ ಆಗೋದ್ರೆ ಮಾನ ಮರ್ಯಾದೆ ಎಲ್ಲ ಒಂದೇ ಸತಿ ಹರಾಜಾಗೋಗುತ್ತೆ. ಸೊ ಓನ್ಲಿ ಸೆಲ್ಫಿ ಭಯ ಇರಬೇಕು, ಫೋಟೋ ಕ್ಲಿಕ್ ಮಾಡ್ಬಿಡ್ತೀನಿ ನಿಂದು ಅಂತ ಅಷ್ಟೇ. ಅಲ್ಲಿಗೆ ಜನರು ಚೇಂಜ್ ಆಗೋದು, ಅಯ್ಯೋ ದೇವ್ರೆ ಫೋಟೋ ಕ್ಲಿಕ್ ಮಾಡ್ಬಿಟ್ರೆ ಏನಪ್ಪ ನನ್ನ ಕತೆ ಅಂತ. ನಾವೊಂದು ದೃಶ್ಯನ ಬಿಡಿಸಿದೀವಿ ಗೋಡೆಗಳ ಮೇಲೆ, ವೇರ್ ಆಲ್ಸೋ ಪೇಂಟಿಂಗ್ ದ ವಾಲ್ಸ್. ಈ ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧೀಜಿಯವರು ಆಕ್ಸಿಜನ್ ಮಾಸ್ಕ್ ಹಾಕೊಂಡಿದ್ದಾರೆ, ಹಿಂದ್ಗಡೆ ಒಂದು ಇದರಲ್ಲಿ ಒಂದು ಮರ, ಪರ್ಸ್ನಲಿ ಒಂದು ಮರನ ಹೋರ ಹತ್ರ ಆಗೋಗುತ್ತೆ ಎಲ್ಲರೂ, ಒಂದು ಮರ ಎತ್ಕೊಂಡು ಮಾಸ್ಕ್ ಹಾಕೊಂಡು ಓಡಬೇಕು ಓಡಾಡಬೇಕು. ದಟ್ ಈಸ್ ನಿಮ್ಮ ಆಕ್ಸಿಜನ್ನ ನೀವೇ ಕರ್ಕೊಂಡು ಹೋಗಿ ಎಲ್ಲ ಕಡೆ ಅಂತ. ಈ ವಿಮಾನದಲ್ಲಿ ಹೇಳಲ್ವಾ ಇಂಥ ಸಿಚುಯೇಷನ್ ಬರೋದು ಬೇಡ, ಅದಕ್ಕೂ ಮುಂಚೆ ಎಚ್ಚರಿಸ್ಕೊಳ್ಳಿ. ಈಗಾಗಲೇ ಅರ್ಧ ಸ್ಪಾಯ್ಲ್ ಆಗಿಬಿಡದೆ, ಇನ್ನೂ ಸ್ಪಾಯ್ಲ್ ಆಗೋದನ್ನು ಮಾಡಬೇಡಿ. ಫೈನಲಿ ಏನು ಹೇಳ್ತೀರಾ ಮ್ಯಾಮ್? ಇದು ಇವತ್ತು ಮಾತ್ರ ಅಲ್ಲ, ನಿರಂತರವಾಗಿ ನಡೀಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು. ಪ್ಲೀಸ್ ಇಂಡಿಯಾ, ಕೀಪ್ ಯೋರ್ ಸೆಲ್ಫ್ ಕ್ಲೀನ್, ಕೀಪ್ ಇಂಡಿಯಾ ಕ್ಲೀನ್, ಕೀಪ್ ಕರ್ನಾಟಕ ಕ್ಲೀನ್. ಥ್ಯಾಂಕ್ ಯು ಸೋ ಮಚ್. ಈ ಸರಿ ಸ್ವತಂತ್ರ ಅಲ್ಲ ಸ್ವಚ್ಛತಂತ್ರ. ಸೊ ಇದು ಇಲ್ಲಿಗೆ ಎಂಡ್ ಆಗಲ್ಲ, ನಾವೀಗ ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ, ಅಲ್ಲೂ ಕೂಡ ಕ್ಲೀನ್ ಮಾಡ್ತೀವಿ. ನೀವು ಕೂಡ ಬಂದು ಜಾಯ್ನ್ ಆಗಿ ನಮ್ಮ ಜೊತೆ. ನೆಮ್ಮದಿಯಾಗಿ ಓಡಾಡೋಕ್ಕಾಗಲ್ಲ, ನೆಮ್ಮದಿಯಾಗಿ ತಿರುಗಾಡೋಕ್ಕಾಗಲ್ಲ, ಅಷ್ಟು ಗಲೀಜು ಮಾಡಿಬಿಟ್ಟಿದ್ದಾರೆ. ಸೊ ಈ ಬಾರಿ ಬರೀ ಸ್ವತಂತ್ರ ಅಲ್ಲ ಸ್ವಚ್ಛತಂತ್ರ ಅಭಿಯಾನ ನಾವು ಮಾಡ್ತಾ ಇದ್ದೀವಿ. ಗರ್ಲ್ಸ್ ಎಷ್ಟು ಕ್ಲೀನ್ ಆಗಿರಬೇಕು, ಕ್ಲೀನ್ ಮಾಡೋದ್ರಲ್ಲಿ ನಮ್ಮ ಕರ್ತವ್ಯ ಏನಂತ ಹೇಳ್ತೀರಾ? ಎಲ್ಲೋ ಒಂದು ಕಡೆ ಕಸ ನೋಡ್ತೀವಿ ಅಂದರೆ ನಾವು ಹಾಕಿರೋದಲ್ವಲ್ಲ, ಹೋಗೋಣ ಬಿಡು, ನಮಗೆ ನಾವು ಕೇರ್ ಮಾಡಲ್ಲ ಅನ್ನೋ ರೀತಿಲಿ ಹೋಗಬಾರ್ದು. ಇನ್ಕ್ಲೂಡಿಂಗ್ ಇವಾಗ ಬಸ್ಸಲ್ಲಿ ನಾವು ಟ್ರಾವೆಲ್ ಮಾಡ್ತೀವಿ, ತಿಂತೀವಿ, ಪ್ಲಾಸ್ಟಿಕ್ಸ್ ಎಲ್ಲ ಥ್ರೋ ಮಾಡ್ತೀವಿ, ಅದನ್ನು ನಾವು ಕಂಟ್ರೋಲ್ ಮಾಡಬೇಕು, ಪ್ಲಾಸ್ಟಿಕ್ನ ನಾವು ಬ್ಯಾನ್ ಮಾಡಬೇಕು. ಯಾವಾಗಲೂ ಇರಬೇಕು, ಇವತ್ತೊಂದು ದಿವಸ ಮಾಡ್ತೀವಿ ಅಂದರೆ ಅದಾಗೋದಿಲ್ಲ, ದಿನ ಮಾಡಬೇಕು, ದಿನ ಕ್ಲೀನಾಗಿರಬೇಕು ಅಂತ ಅಂದ್ಕೊಂಡು ಆವಾಗಲೇ ನಾವು ಸ್ವಚ್ಛತೆಯನ್ನು ತರೋಕ್ಕಾಗೋದು. ಈ ಬಾರಿ ಬರೀ ಸ್ವಾತಂತ್ರ್ಯ ಅಲ್ಲ
ದಾರಿ ಬರೀ ಸ್ವತಂತ್ರ ಅಲ್ಲ, ಸ್ವಚ್ಛತಂತ್ರ. ಇಲ್ಲಿ ಕಸ ಹಾಕ್ಬೇಡಿ, ಗಲೀಜ್ ಮಾಡ್ಬೇಡಿ ಅಂತ ದೊಡ್ಡದಾಗ ಬೋರ್ಡ್ ಬರ್ದಿರ್ತಾರೆ ರೀ, ದೇವ್ರ ಫೋಟೋನು ಇಟ್ಟಿರ್ತಾರೆ. ಬಟ್ ನಮ್ಮ ಜನ ಕೇಳಿ ಯಾವುದಕ್ಕೂ ಕ್ಯಾರ್ ಏನಲ್ಲ, ಅಲ್ಲೇ ಬಂದು ಗಲೀಜ್ ಮಾಡ್ತಾರೆ ಚೀತು ಅಂತ ಹೋಗಿತಾರೆ. ಬಟ್ ನೋಡಿ ನಮ್ಮ ಸ್ಟೂಡೆಂಟ್ಸ್ಗಳು ಹಾಗೆ ಇಲ್ಲಿರೋ ಅಂತ ಒಂದು ನೇಬರ್ಸ್ ಎಷ್ಟು ಚೆನ್ನಾಗಿ ಗೋಡೆನೆಲ್ಲ ಅಲಂಕಾರ ಮಾಡ್ತಿದ್ದಾರೆ, ಪೇಂಟಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಆರ್ ಜೆ ದಿವ್ಯಾ ಕೂಡ ಇದಾರೆ. ಹಾಯ್ ದಿವ್ಯಾ. ಹಾಯ್ ಮೀನಾ, ಹೇಗಿದ್ರ? ತುಂಬಾ ಖುಷಿ ಆಗ್ತಾ ಇದೆ ಈ ಒಂದು ಚೇಂಜಸ್ ನ ನೋಡ್ತಾ ಇದ್ರೆ. ಇದು ಬಿಗ್ ಫಾರ್ಮಲಿ ಚೇಂಜ್ ಆಗ್ಬೇಕು ಇನ್ನು. ಸೊ ವಾಟ್ ಯು ವಾಂಟ್ ಟು ಸೇ? ಅಟ್ ಲೀಸ್ಟ್ ನಾವು ಇಡೀ ಬೆಂಗಳೂರಿನ ಜನಕ್ಕೆ ರೀಚ್ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರು, ಅಟ್ ಲೀಸ್ಟ್ ಒಂದು 10 ಜನ ಇದರಿಂದ ಮೈಂಡ್ ಅಲ್ಲಿ ಚೇಂಜ್ ಓವರ್ ಆದ್ರೂ ಕೂಡ ನಮಗೆ ದಟ್ ಇಸ್ ಇನಫ್ ಫಾರ್ ಅಸ್. ಯಾಕಂದ್ರೆ ದಟ್ ಟೈಮ್ ವಿ ಫೀಲ್ ದಟ್ ವಿ ಹ್ಯಾವ್ ಡನ್ ಇನಫ್ ಅಂತ ಹೇಳ್ಬಿಟ್ಟು. ಆಕೆಯ ಕೈಯಲ್ಲಿ ಡಿಫ್ರೆಂಟ್ ವೆಪನ್ಸ್ ಇದೆ. ಮಾ ಕಾಳಿಯ ರೂಪ ಈ ಬಿ ಬಿ ಎಂ ಪಿ ಲೇಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಚಿತ್ರಿಸಿದ್ದಾರೆ. ಸೊ ಈಕೆ ಕೈಯಲ್ಲಿರುವಂತಹ ವೆಪನ್ಸ್ ಏನು ಅಂತಂದ್ರೆ ಪೊರ್ಕೆ, ಕಸದ ಚೀಲ, ಗಾಡಿ ತಳ್ಕೊಂಡು ಹೋಗ್ತಾರೆ. ದೋಸ್ ಆರ್ ಆಲ್ ಬಿ ಬಿ ಎಂ ಪಿ ಪೌರ ಕಾರ್ಮಿಕರ ವೆಪನ್ಸ್. ಅದನ್ನ ಉಪಯೋಗಿಸ್ಕೊಂಡು ನಮ್ಮ ಈ ಒಂದು ಸಿಟಿನ ಕ್ಲೀನ್ ಆಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಸೊ ರೆಸ್ಪೆಕ್ಟ್ ದೋಸ್ ವಿಮೆನ್ ಅಂತ ಹೇಳಿ ಒಂದು ಮೆಸೇಜು. ಪಕ್ಕದಲ್ಲಿ ನಾವು ಕೆಂಪೇಗೌಡರನ್ನ ಕೂಡ ಕಾಣ್ತೀವಿ. ಅದೇನಕ್ಕೆ ಅಂದ್ರೆ ಕೆಂಪೇಗೌಡರೆ ಕಷ್ಟಪಟ್ಟು ಬೆಂಗಳೂರಿನ ಕಟ್ಟಿರೋದು. ಇನ್ ಕೇಸ್ ಅವ್ರು ಇದ್ದಿದ್ರೆ, ಅವ್ರಿಗೆ ಗೊತ್ತಾಗಿದ್ದಿದ್ರೆ ಇಷ್ಟೊಂದು ಕಸ ತೊಟ್ಟಿ ಆಗಿದೆ ಬೆಂಗಳೂರಿಗೆ ಅಂತ ಹೆಸರು ಬಂದಿದೆ ಅಂತ ಅವ್ರಿಗೆ ಎಷ್ಟು ಹಾರ್ಟ್ಗೆ ನೋವಾಗುತ್ತೆ. ಸೊ ಅವರಿಗೆ ನಾವು ರೆಸ್ಪೆಕ್ಟ್ ತೋರಿಸೋದು ಇದು ಒಂದು ಇದರ ಮುಖಾಂತರ. ನಾವು ಸಿಟಿನ ಕ್ಲೀನಾಗಿ ಇಟ್ಕೊಂಡ್ರೆ ಅವ್ರು ನಿಜವಾಗ್ಲೂ ಖುಷಿ ಪಡ್ತಾರೆ. ಅವರಿಗೆ ರೆಸ್ಪೆಕ್ಟ್ ಕೊಡೋಣ, ಅದು ನಮ್ಮ ಕರ್ತವ್ಯ ಅಂತ ಹೇಳಿ ನಿಜವಾಗ್ಲೂ ಖುಷಿ ಆಗುತ್ತೆ. 3 ಜನ ಸೇರ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಂದೆ ಅದು 100 ಜನ ಹಾಗೆ ಆಗ್ತಾರೆ. ಇವತ್ತಿನ ಚಿಕ್ಕ ಬದಲಾವಣೆ ನಾಳೆ ದೊಡ್ಡ ಬದಲಾವಣೆಯಾಗಿ ಮಾರ್ಪಾಡು ಆಗುತ್ತೆ. ಅದಕ್ಕೋಸ್ಕರ ನಾವು ಎದುರು ನೋಡ್ತಾ ಇದ್ದೀವಿ ಎಷ್ಟು ಒಳ್ಳೆ ಚೇಂಜಸ್ ಆಗ್ತಾ ಇದೆ. ಇದು ನೋಡ್ತಾ ಇದ್ರೆ ನಮಗೂ ಎಸ್ ನಮ್ಮ ಸುತ್ತಮುತ್ತಲಿನ ಸರೌಂಡಿಂಗ್ಸ್ನ ಹಿಂಗೆ ಮಾಡಬೇಕು ಕಲರ್ಫುಲ್ ಆಗಿ ಅಂತ ಫೀಲ್ ಆಗುತ್ತೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ಕೈಯೆಲ್ಲ ಬಣ್ಣ ಮಾಡ್ಕೊಂಡಿದ್ದಾರೆ. ನಮ್ಮ ಶ್ರುತಿ ಕೂಡ ಪೇಂಟಿಂಗ್ ಮಾಡಿದ್ರು ಇಷ್ಟೊತ್ತು. ಹೆಂಗೆ ಫೀಲ್ ಆಯಿತು ಪೇಂಟ್ ಮಾಡಿದ್ದು? ನಾನು ಗೋಡೆ ಮುಂದೆ ನಿಂತಿದ್ದೀನಿ ಅಂತ ಖುಷಿ ಆಗ್ತಿದೆ. ಪ್ರಾಬ್ಲಮ್ ಏನು ಅಂದರೆ ನಾವು ಮಾತಾಡ್ತೀವಿ, ನಾವು ಕೆಲಸ ಮಾಡ್ತೀವಿ, ನಾವು ಹೊರಟೋಗ್ತೀವಿ, ವಾಟ್ ಆಫ್ಟರ್ ದಟ್? ದಟ್ ಇಸ್ ಅ ಬಿಗ್ ಕ್ವೆಶ್ಚನ್. ಅದಾದ ಮೇಲೂ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿರೋದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ನಾವು ಪ್ರತಿನಿತ್ಯ ಬಂದು ಮನೆ ಮುಂದೆ ಕ್ಲೀನ್ ಮಾಡೋಕ್ಕಾಗಲ್ವಲ್ಲಮ್ಮ. ನಾವು ಪ್ರತಿನಿತ್ಯ ಗೋಡೆಗಳನ್ನ ಪೇಂಟ್ ಮಾಡೋಕ್ಕಾಗತ್ತಾ? ಈ ಬೆಂಗಳೂರಲ್ಲಿ ಮಳೆ ಬರುತ್ತೆ, ಸೊ ಕೆಲವು ದಿನಗಳಾದಮೇಲೆ ಬಣ್ಣಗಳು ಡಲ್ ಆಗುತ್ತೆ. ಇನ್ನು ಜನಗಳು ಓಕೆ ಈ ಜಾಗ ಡಲ್ ಆಯ್ತಾ, ಇಲ್ಲಿ ಕಸ ಹಾಕ್ಬೋದು ಅಂತ ಹಾಕೊಂಡು ಹೋಗ್ತಾರೆ. ಆ ಮನೋಭಾವ ಒಂದೇ ಸತಿ ಬದಲಾಗಬೇಕು. ಲೆಟ್ ಎವ್ರಿಬಡಿ ನೋ ದಟ್ ಸ್ವಚ್ಛತೆ ಇಸ್ ಅ ಡ್ಯೂಟಿ, ಇಟ್ ಇಸ್ ನಾಟ್ ಅ ಚಾಯ್ಸ್ ರಿಕ್ವೈರ್ಮೆಂಟ್. ಅದೇ, ಇಟ್ಸ್ ನಾಟ್ ಅ ಚಾಯ್ಸ್, ಇಟ್ಸ್ ಅ ಡ್ಯೂಟಿ ಅಲ್ವಾ? ಹಾಯ್ ನಮಸ್ಕಾರ, ನಾನು ನಿಮ್ ದಿಗನ್ ಮಾತಾಡ್ತಾ ಇದ್ದೀನಿ. ಈ August 15 ಸ್ವಾತಂತ್ರ್ಯ ದಿನಾಚರಣೆನ ಆಚರಿಸಿದಲ್ಲೇ ಸ್ವಚ್ಛತಂತ್ರ ಅಂತ ಒಂದು ದೊಡ್ಡ ಇನಿಷಿಯೇಟಿವ್ ನ ಬಿಗ್ ಎಫ್ ಎಂ ತಗೊಂಡಿದ್ದಾರೆ. ಸೊ ಇದು ಒಂದು ಒಳ್ಳೆ ಇನಿಷಿಯೇಟಿವ್, ಯಾಕೆಂದ್ರೆ ಇದು ಸ್ವಚ್ಛತೆನ ಕಾಪಾಡಿ ಕಾಪಾಡಿ ಅಂತ ನಾವು ಎಷ್ಟು ಹೇಳಿದ್ರು, ಇನ್ನ ಅಂದ್ರೆ ಸ್ವತಂತ್ರ ಬಂದು 70 ವರ್ಷ ಆದ್ರೂ ಕೂಡ ನಾವು ಇನ್ನ ಎಲ್ಲೋ ತುಂಬಾ ಗಲೀಜಾಗೆ ನಮ್ಮ ದೇಶ ಆಗಿದೆ. ಸೊ ಅದು ದಯವಿಟ್ಟು ಕ್ಲೀನ್ ಮಾಡಿ, ಸ್ವಚ್ಛತೆನ ಕಾಪಾಡಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವಿಜಯಪ್ರಕಾಶ್. 92.7 ಬಿಗ್ ಎಫ್ ಎಂ ಅವರು ಈ ಬಾರಿ ಇಂಡಿಪೆಂಡೆನ್ಸ್ ಡೇಗೋಸ್ಕರ ಸ್ವಚ್ಛತಂತ್ರ ಅನ್ನೋ ಒಂದು ಸುಂದರವಾದಂಥ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದಾರೆ. ಸತತವಾಗಿ 72 ಗಂಟೆಗಳ ಕಾಲ 9 ಏರಿಯಾಗಳನ್ನು ಕ್ಲೀನ್ ಮಾಡುವಂತಹ ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ, ನನ್ನ ಬೆಸ್ಟ್ ವಿಶಸ್. ಎಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಸೋಣ. ಕಷ್ಟಪಟ್ಟು ಕಸನ ಕ್ಲೀನ್ ಮಾಡಿದ್ರು ಕೂಡ ಕಸ ಹಾಕ್ತಾನೆ ಇರ್ತಾರೆ. ಯಾಕಿಷ್ಟು ಕಷ್ಟ ಕೊಡ್ತೀರಾ ಬೇರೆಯವ್ರಿಗೆ? ನೋಡಿ, ಕಸದಲ್ಲಿ ದುಡ್ಡು ಬಿದ್ದಿದೆ ಅಂತ ಹೇಳಿದ್ರೆ
ಕೈ ಗಲೀಜಾಗುತ್ತೋ ಅದಾಗುತ್ತೋ ಇದಾಗುತ್ತೋ ಯೋಚನೆ ಮಾಡದೆ ಕಸದಲ್ಲಿ ದುಡ್ಡು ಬಿದ್ದಿದ್ರೆ ಎತ್ಕೊಂಡ್ಬಿಡ್ತಾರೆ. ಅದೇ ಆ ಕಸನ ಕ್ಲೀನ್ ಮಾಡಿ ಅಂತ ಹೇಳಿದ್ರೆ ಅಯ್ಯೋ ಕಸ ಕ್ಲೀನ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಇದ್ಯಾವ ನ್ಯಾಯ? ಸೊ ಖಂಡಿತ ಕಸನ ಹಾಕಕ್ಕೆ ಹೋಗಬೇಡಿ, ಅವಾಗ ಕಸ ತೆಗೆಯುವಂತಹ ಕಷ್ಟ ಬರಲ್ಲ. ಕಸ ಹಾಕಿದ್ರೂ ಕೂಡ ಡ್ರೈ ಕಸ ಮತ್ತು ವೆಟ್ ಕಸ ಏನಿದೆ ಸಪ್ರೇಟ್ ಮಾಡಿ ಹಾಕಬೇಕು, ಆ ಥರ ಹಾಕಿ ಎಲ್ಲಿ ಕಸ ಹಾಕಬೇಕು ಅಲ್ಲಿ ಮಾತ್ರ ಹಾಕಿ. ಪೌರ ಕಾರ್ಮಿಕರಿಗೆ ಜಾಸ್ತಿ ಕಷ್ಟ ಕೊಡಲೇಬೇಡಿ, ಸ್ವಚ್ಛ ಭಾರತ ನಮ್ಮದಾಗಬೇಕು. ಅದಕ್ಕೋಸ್ಕರ 92.7 ಬಿಗ್ ಎಫ್ ಎಂ ಅವರು ಅಭಿಯಾನ ಮಾಡಿರುವಂತಹ ಸ್ವಚ್ಛ ತಂತ್ರಕ್ಕೆ ನೀವು ಕೂಡ ಸಾಥ್ ಕೊಡಿ. ನಮ್ಮ ಭಾರತ ಒಂದು ಶ್ರೇಷ್ಠವಾದ ದೇಶ ಆಗಬೇಕು, ವಿ ಶುಡ್ ಫೀಲ್ ಪ್ರೌಡ್ ಅಬೌಟ್ ಇಟ್ ಅಂತ ಹೇಳಿದ್ರೆ ಅದನ್ನು ನಾವು ಕ್ಲೀನಾಗಿ ನೋಡ್ಕೊಳ್ಳೋ ಅಂತಹ ಜವಾಬ್ದಾರಿ ಪ್ರತಿಯೊಬ್ಬರದು. ಈ ಸ್ವತಂತ್ರ ದಿನಾಚರಣೆನ ನಾವು ಕ್ಲೀನಾಗಿರೋದ್ರ ಮೂಲಕ ಆಚರಿಸಿದ್ರೆ ಅದಕ್ಕೆ ನಿಜಕ್ಕೂ ಒಂದು ವ್ಯಾಲಿಡ್ ಪಾಯಿಂಟ್ ಇದೆ, ಅದು ಅರ್ಥಗರ್ಭಿತವಾಗಿರುತ್ತೆ. ಸುಮ್ಮನೆ ಫ್ರೆಂಡ್ಸ್ ಜೊತೆ ಹೋಗೋದು, ಹೊರಗಡೆ ಹೋಗೋದು, ಏ ಮಗ ಹ್ಯಾಪಿ ಇಂಡಿಪೆಂಡೆನ್ಸ್ ಅಂತ ಬರೀ ವಿಶ್ ಮಾಡಿ ಸ್ವೀಟ್ ತಿನ್ನೋದು ಅಷ್ಟೇ ಅಲ್ಲ, ಸ್ವತಂತ್ರ ದಿನಾಚರಣೆಗೆ ನಿಜವಾದ ಅರ್ಥ ಕಲ್ಪಿಸ್ಕೊಡಿ. ಕಸನ ಕ್ಲೀನ್ ಮಾಡಿ, ಮನಸ್ಸಿನ ಕಸನ ಕೂಡ ಹೊರಗಡೆ ಹಾಕಿ, ಆಗ ಮಾತ್ರ ಸಾಧ್ಯ ಈ ಕಸಮುಕ್ತ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ನಾವು ಸಾಧ್ಯ ಅಂತ ಹೇಳ್ತಾ. ಕ್ಯಾಮ್ರಾ ಪರ್ಸನ್ ನರೀಶ್ ಸಿಂಗ್ ನೂರ್ ಜೊತೆ ಮುದುಮೀನಾ ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.